ನಕ್ಕದಾಗ ಕೆಮ್ಮಿದಾಗ ಶೀಂದಾಗ ನಿಮಗೆ ಗೊತ್ತಿಲ್ಲಾರ್ದಂಗೆ ಯೂರಿನ್ ಪಾಸ್ ಆಗ್ತಿರ್ತೈತಿ. ಸೊ ಇದಕ್ಕೆ ಒಂದು ಎಕ್ಸಸೈಸ್ ಮಾಡಿರಿ. ಸೊ ಈ ಎಕ್ಸಸೈಸ್ ಮಾಡೋದ್ರಿಂದ ಕಿಡ್ನಿ ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ತೈತಿ, ಯೂರಿನ್ ಸಿಸ್ಟಮ್ ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ತೈತಿ. ಏನು ನಿಮಗೆ ಸಮಸ್ಯೆ ಐತಲ್ಲ ಅದು ಕೂಡ ಇಂಪ್ರೂವ್ಮೆಂಟ್ ಆಗ್ತೈತಿ. ಜೊತೆಗೆ ಯೂರಿನ್ ಇನ್ಫೆಕ್ಷನ್ ಇದ್ರೆ ಅದು ಕೂಡ ಹೋಗ್ತೈತಿ. ಸೊ ಯಾವ ರೀತಿ ಮಾಡ್ಬೇಕಂದ್ರೆ ಫಸ್ಟ್ ಈ ರೀತಿ ವಜ್ರಾಸನ ತಿಳ್ಕೊತ್ಕೊರಿ. ಸೊ ನೆಕ್ಸ್ಟ್ ಎರಡೂ ಕೈಗಳನ್ನು ಈ ರೀತಿ ಕಟ್ರಿ. ಬ್ರೀದ್ ಇನ್ ಮಾಡ್ತಾ ಮೇಲೆ ಇಡ್ರಿ. ಬ್ರೀದ್ ಔಟ್, ಡೌನ್, ಬ್ರೀದ್ ಇನ್, ಬ್ರೀದ್ ಔಟ್, ಬ್ರೀದ್ ಇನ್, ಬ್ರೀದ್ ಔಟ್. ಇದೇ ರೀತಿ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಒಂದು 20 ಬಾರಿ ಇದನ್ನು ಪ್ರಾಕ್ಟೀಸ್ ಮಾಡಿರಿ.